ನಿನ್ನ ಗಂಡ ಇರುಬ್ರ ಕಾಲಕ್ಕೆ ಆಗರಕ್ಕೆ ಹೋಗ್ಬಿಟ್ಟಾಗೆ ಅಮ್ಮ. ಈಗ ನನ್ನ ಗತಿ ಏನಪ್ಪ ಸಾರಥಿ ತಿಳಿಯಲೈದೆ ಅಮ್ಮ. ಗಂಡ ಹೋದ್ಮೇಲೆ ಇನ್ನೇನು ಗತಿ ಐತೆಮ್ಮ? ನಿನ್ನ ಗತಿ ಗಂಗಾವತಿ, ನನ್ನ ಗತಿ ಭದ್ರಾವತಿ ಮಾತೆ. ಎಂಟು ರಾಜ್ಯರ ಗಂಡುಗಲಿಯಾದ ಅಣ್ಣ, ಎಂಟು ರಾಜ್ಯರ ಗಂಡುಗಲಿಯಾದ ಅಣ್ಣ. ಅವೇನಮ್ಮ ಇದೇ ನೋಡು ವೈಕುಂಠ ಲೋಕವ. ಅವೇ ಅಣ್ಣ ಇಲ್ಲಿ ಓಡುವ ನಾರಿಯರು ಧ್ವನಿಯಾಗುವುದ ವಿಷ್ಣು ನಮ್ಮ ಭಕ್ತರು ನಮ್ಮ ಕೂಡ ಕನ್ನಡಕ್ಕೆ ಬಂದು ಇದೇ ವೇಗವಾಗಿ ಮಾಡುವುದರಂತೆ. ಆದರೂ ಚಿಂತೆ ಇಲ್ಲ. ಅವರ ಎಂಡೇಜಾದ ಲಕ್ಷ್ಮಿಯನ್ನು ಕೈ ಬಿಡಿದವರೆ ಎದುರಾಗಿ ನಿಂತವನ್ನು ಮಾಡುವಂತೆ. ಹೆಣ್ಣೆ ಗಜದಂಬರ ಹೆಣ್ಣೆ ಬಾಬಾ ಬಯಲು ಏನಿಲ್ಲ ಹಚ್ಚ ಮತ್ತಿನ ಪ್ರಿಯ ಸುಂದರನ ಮಂದಿರವನ್ನೋಡು ಎಲ್ಲೋಳ ಮಾತನ್ನಾಡು ಮೌನವನ್ನು ಬಿಡು ಕಣ್ಣ ತೆರೆದ ನೋಡ. ನಿನಗೆ ನಾನೇ ಗತಿ, ನನಗೆ ನೀನೇ ಗತಿ. ನಿನ್ನ ಪತಿಯಮ್ಮ ಎತ್ತ ಬೆಳೆಸುವುದಕ್ಕೆ ಭ್ರಾಂತಿ ಬಿಡು. ಯಾಕಂದರೆ ಒಂಟಿಯಾಗ ಸಿಕ್ಕ ಎಣ್ಣನ ನಂದಿ ಸ್ಥಳಕ್ಕೆ ಮಾಡದ ಎಂದಿಗೆ ಬಿಟ್ಟು ಬಿಡಲಾರ ಈ ಶಕ್ತಿ ನಮ್ಮ ಬಂದ. ಬಿಟ್ಟು ಬಿಡ ಕಪಟ ಬಿಟ್ಟಿದ ತಂಟೆ. ಈ ಕಾಲದಿಂದಲೋ ಹೊರದು ಸಿಂಹಾಧೀಶನಿಗೆ ನನಗೆ ಬೆಟ್ಟು. ಸುಂದರ ನಿನಗೇನು ಬೇಕು ಎನ್ನಂ ಕೇಳು. ನಿನಗೆ ಬೇಕಾದರ ದೇವಲೋಕದಿಂದ ಸಾಮದೇವ ಕಲ್ಮರುತ್ತ ಐಮಮತ ಚಿಂತಾಮಣ ತಂದು ಕೊಡುವೆ. ಸುಂದರ ರಂಭೆ ಊರ್ವಶಿ ಮೇಲಕ್ಕೆ ಚಿಲ್ಲೋತ್ಯಂಬನತ್ತ ಕರಿಯಮ್ಮನ ಸಾಕರನ್ನು ನೆಲೆಸುವೆ. ಮಮ್ಮಲದ ಬಿಡಗೈದ ನಮ್ಮ ಲೋಹವದ ಪಟ್ಟಣಕ್ಕೆ ಅರಿಯದ ಕಾಂತ ಇಲ್ಲದದ್ದರಿಂದ ಏನೇ ನಡೆದಾಡುವ ಪಾಮನ ಬಿಲ್ಲೆ ತುಳುಕಾಡುವ ಧೂಳಿನಿಂದ ವೈದ್ಯ ಹೋದರೆ ನಿನ್ನ ವರ್ಗ ಮುಚ್ಚಿರಂತಿತ್ತು ಮುಂಚೆನೇ ಬಿಡ. ನನ್ನ ಸರಸವನ್ನಾಡು ಆದಿಶೇಷನ ಕೈಯ ಚೋರನ ಸತಿಯೇ ಸೌಭಾಗ್ಯವಂತಾದ ಕಲಸಿದೆ. ಗಂಡಿಗಡಿ ಶಕ್ತಿ ದೂರದ ಪಟ್ಟಣದಲ್ಲಿ ಸದಾ ಭಾಗ್ಯ ಜ್ಯೋತಿಯ ಬೆಳಗಿಸುತ್ತ ಲೋಹವತಿಯ ಪಟ್ಟಣದ ಮಹಾರಾಣಿಯಾಗಿ ಮೆರೆಯುತ್ತ ಬಾರ ಚಂದ್ರಮುಖಿ ಪ್ರಾಣಕ್ಕೆ. ಆಹೋ ಅಣ್ಣಗಳಿರ ಸುಂದರ ನೀವು ದಾರು ಸುಂದರ ನಾವು ಶಕ್ತಿ ಸುಂದರ ಇಲ್ಲಿಗೆ ಯಾತಕ್ಕಾಗಿ ಬಂದಿರ್ವಿ ಅಣ್ಣಯ್ಯ? ನನ್ನ ಗಂಡನ ಬಂದ್ರೆ ಸುಂದರ ಏನು ನಾನೇನು ಅಂತ ಅಪರಾಧವನ್ನು ಮಾಡಿರಲಿ ಅಣ್ಣಯ್ಯ? ನನ್ನ ಗಂಡನ ಯಾಕಂದ ಬಂದ ನಮ್ಮ ನಾವದ ಪಟ್ಟಣದಲ್ಲಿ ನನ್ನನ್ನು ಗಂಡ ಮಾಡಿರುವ ಅನ್ಯಾಯಕ್ಕೆ ನನ್ನನ್ನೇಕೆ ಎಳೆದೊರೆಯುವಿರ ಅಣ್ಣಯ್ಯ? ನನ್ನ ಗಂಡನು ನಿಮ್ಮನ್ನು ನೋಡಿ ಓಡಿ ಹೋಗಿರುವನೆ ಅಣ್ಣಯ್ಯ. ನನ್ನ ಸ್ಥಳದ ಮಾತನ್ನು ಮಾತಾಡಬೇಡಿ. ಒಂಟಿಯಾದ ಹೆಣ್ಣನ್ನು ಈ ರೀತಿ ಪರಿಪರಿಯಾಗಿ ಕಾಡುವುದು ಸರಿಯಲ್ಲ ಅಣ್ಣಯ್ಯ. ಅದು ಯಾತಕ್ಕೆಂದು ಕೇಳಿದ ಹೇಳುವಿನ ಕೇಳಿರಿ. ನ್ಯಾಯವೇನೋ
ಎತ್ತುವನು. ಸಾವಲ್ಲ ಸುಂದರ. ನೀನು ಎಂಥವನೆನ್ನುವುದು ಮುಂದೆ ಗೊತ್ತಾಗುವುದು. ನಿನ್ನ ಗಂಡನಿಗೆ ಗೊತ್ತಾದ್ರೆ ಹಾಕು ಹೊಡೆಯಲು ಸುಂದರ. ಅಣ್ಣಯ್ಯ, ಸುಂದರ ನನ್ನನ್ನು ನಿಮ್ಮ ಸಹೋದರಿ ಎಂದು ಭಾವಿಸಿಕೊಂಡು ಎನ್ನ ಸರಿಯನ್ನು ಬಿಟ್ಟು ಬಿಡು ಅಣ್ಣ, ಬರುವುದು ನಿಮಗೆ ಪುಣ್ಯ. ಎಲ್ಲ ಯಾವ ಗಂಡ ಬಂದರೆ ನಮ್ಮ ರೋಹವತ ಪಟ್ಟಣದಲ್ಲಿ ಅವರ ಗಂಡನ ಬರೋಣ ಸುಂದರ. ಏನೇ ಮುಂದೆ ಮಾಡೆ ಆ ನಿನ್ನ ಗಂಡ ನಮ್ಮ ಗಂಡನಿಗನ್ನ ಭಯಂಕರ ಆರ್ಭಟಕ್ಕೆ ಗತಿಕಾಲದ ಸುಂದರ. ಆ ಚಂಡನನ್ನು ಕಟ್ಟಿಕೊಂಡು ನೀವೇ ಸುಖ ಬಂದೆ. ಈ ಲೋಹವತಿಯ ಸಿಂಹಾಸನ ನಿನ್ನ ಗಂಡನನ್ನು ಪೂಜಿಸಿದರೆ ಮಾರಾಣಿಯಾಗಿ ಸಂತೋಷದಿಂದಿರುವ ನಿನ್ನ ಕಟ್ಟವಾದ ಮನಸ್ಸನ್ನು ದುಷ್ಟು ಹೊರಗಿಡಿದ ನನ್ನ ಮಾತಿಗೆ ಸುಮ್ಮನೆ ಬಂದರೆ ಸರಿ ನಿನ್ನೆಲ್ಲ ಕುರಿತು ಕಾಪಿಸುತ್ತೇನೆ ನಾನೇ ಹಾಕಿದ ನಾನೇ. ಲಕ್ಷ್ಮಿಯ ಅಣ್ಣಯ್ಯ, ಸಾಕ್ಷಾತ್ ಪಂಚನ ಗಮನ ವೀಕ್ಷಿಸದ ಕ್ಷಣಕ್ಕೆ ನನ್ನ ಗುಚ್ಚೆಗೆ ಬಗೆದ ತೀರಾಬ್ದಿಯೊಳೆ ತೆಗೆಯುವ. ಒಂದು ವೇಳೆ ನನ್ನ ಪಕ್ಷ ವಯಸ್ಸು ಬಿಚ್ಚ ಪಾತಕನಾದರೆ ಇದು ಪಾಚನ ಅಡ್ಡ ಬಂದರೆ ಒಳ್ಳೆ ದಕ್ಷಿಣ ತೆರವು ಕಡನಂದ ಕಡದ ರಾಜಾನಿಗಳಿಗಿವ. ಅವಳಿಗೆ ನಾನೇ ಅಧ್ಯಕ್ಷನಾಗಿವ. ಈ ಸ್ಥಿತಿಯೊಳ ನಮ್ಮಿಬ್ಬರಿ ಸರಿಸಮರ ಪರಾಕ್ರಮಗಳೇ ಇಲ್ಲ. ಖಂಡಿಗ ಕಮಲಾಚ ಮಾಡುವ ಅಧ್ಯಕ್ಷ. ಆಹೋ ಅಣ್ಣಯ್ಯ, ಅಣ್ಣನೆಂದು ಬೇಡಿಕೊಂಡರೂ ಸಹ ನಿಮಗೆ ನನ್ನ ಮೇಲೆ ಕರುಣೆ ಬಾರದೆ ಹೋಯ್ತೆ. ಎಲ್ಲೋ ಮೂರ್ಖನೇ, ಎಲ್ಲೋ ದುಷ್ಟರೇ, ಎಲ್ಲೋ ದುರ್ಮಾರ್ಗರೇ, ನೀತಿಲ್ಲದಾಗೆ ಮಾತನಾಡುವಿರ. ಎತ್ತರ ತಪ್ಪಿ ಮಾತನಾಡುವುದೇ ಸರಿಯಲ್ಲ. ಎಲ್ಲೋ ಅಡಮರೆ, ಈ ನಿಮ್ಮ ಪೌರುಷವು ಎನ್ನ ಮುಂದೆ ನಡೆಯುವುದಿಲ್ಲ. ಎಲ್ಲೋ ಮೂರ್ಖನೇ, ಈ ನಿನ್ನ ಪೌರುಷವೇನಿದ್ದರೂ ನಿನ್ನ ಸರಿಸಮರಾದ ಪುರುಷರೊಂದಿಗೆ ತೋರಿಸಬೇಕು. ಅದನ್ನ ಬಿಟ್ಟು ಎಕ್ಕತ್ತಿದ್ದು ಹೆಣ್ಣಿನ ಮುಂದೆ ಬಂದು ಹಾರಾಡುವುದು ಎಷ್ಟು ಮಾತ್ರಕ್ಕೂ ಸರಿಯಲ್ಲ. ದುಷ್ಟನೇ, ಎಲ್ಲ ದುರ್ಮಾರ್ಗನೇ, ಹೇಳಿದಿರಿ ಕೇಳಿರಿ. ಒಂಟಿ ಹೆಣ್ಣು ಎನ್ನದೆ ಲೆಕ್ಕಿಸಿದೆ ಮನ ಬಂದಂತೆ ಮಾತನಾಡುತ್ತಿರುವಿರಾ? ಈ ನಿಮ್ಮ ಪೌರುಷವನ್ನು ಎನ್ನ ಮುಂದೆ ತೋರಿಸಲು ಬಂದಿರುವಿರಾ? ನಿನ್ನ ಗಂಡನ ಮುಂದೆ ತೋರಿಸಿದರೆ ಸುಂದರ. ನನ್ನ ಗಂಡನಿಲ್ಲದ ಸಮಯದಲ್ಲಿ ಬಂದ ಹಾರಾಡುತ್ತಿರುವಿರಲ್ಲ. ಮುಖ ತಪ್ಪಿಸಿಕೊಂಡು ಹೋಗಿರುವನೆ. ಮರಿಯಲ್ಲಿ ಇರುವನು, ನಿಮ್ಮ ಸಮಯ ಬಂದಾಗ ಬರುವನು. ಏನೋ ದುಷ್ಟರೇ, ನಿಮ್ಮ ಪಾಪದ ಕೊಡ ತುಂಬಬೇಕಲ್ಲವೇ? ಅದಕ್ಕಾಗಿ ಅಂತ ಚಂಡದಲ್ಲಿ ಕಡಿಕೊಂಡು ನೀನು ಸುಖಪಡಿ. ಎಲ್ಲ ಮೂರ್ಖನೇ, ಎನ್ನ ಎದುರಿಗೆ ನಿಂತುಕೊಂಡು ನನ್ನ ಪತಿಯನ್ನು ಶೆಂಡ ಎಂದು ಮಗುವಿನ ಇಲ್ಲ ಸಲದ ಮಾತನ್ನು ಮಾತನಾಡಿ ನಿನ್ನ ಬಾಯಿಯ ಹಲ್ಲನ್ನು ಉದುರಿಸಿಕೊಳ್ಳಬೇಡ. ಎಲ್ಲ ಮೂರ್ಖರೇ, ದುಷ್ಟ ದುರ್ಮಾರ್ಗರೇ, ಒಂಟಿ ಹೆಣ್ಣನ್ನು ಪರಿಪರಿಯಾಗಿ ಕಾಡುವುದು ನಿಮಗೆ ಎಷ್ಟು ಮಾತ್ರಕ್ಕೂ ಸರಿಯಲ್ಲ. ಈ ನಿಮ್ಮ ಹಠವನ್ನು ಬಿಟ್ಟು ಬಾಯಿ ಮುಚ್ಚಿಕೊಂಡು ಇಲ್ಲಿಂದ ಹೊರಟು ಹೋಗು ಮೂರ್ಖ. ಮಾಡಬೇಡ.
ದಾನವರೆಂಬ ಭಾವರ್ಥವಿಲ್ಲದೆ ತನ್ನ ಪ್ರಪಂಚ ಈ ಭಕ್ತರ ಬಾಯಿಗೆ ಹೊಡೆಯಲು ಆದ ಭಕ್ತರ ಕುಲ ನುಡಿಗೆ ಅರಿಯಮ್ಮ ಸಂತ ಬಿಡ ಅಂದರೆ ಎಲ್ಲ ಒಣಗಾರು ಮನ ಮಾತ್ರ ಏತಕ್ಕೆ ಕಟ್ಟಿಗೆಂದ ನನ್ನ ಗಂಡನ ನನ್ನ ಗಂಡನೊಬ್ಬ ಬಂಡನು ಧಾವ ಗಣವಂತನು ಒಲೆ ಒಲೆದು ನನ್ನ ಬಂದ ಮುಂದಿನ ಎಂಬ ಬಂದ ಮಾವನಂದರಿಯದೆ ಅವನ ತೆರೆಯನ್ನು ಚೆಂಡಾಡಿದನು. ಎಂತ ಕೆಟ್ಟ ಸ್ವಭಾವ ಉಳ್ಳವನ ಶೇಷನ ಮುಚ್ಚುವುದಕ್ಕೆ ನಿಮಗೆ ನಾಚಿಕೆ ಉಳ್ಳದು. ಸುಂದರ ಅವನಿಗೆ ಮಲಗುವುದಕ್ಕೆ ಆಚಿಲ್ಲದೆ ಆ ಸುಂದರ ಇವನು ಗಣವಂತನಾದರೆ ತೀರ ಸಮುದ್ರ ಇಂಥ ದೌರ್ಭಾಗ್ಯ ನನ್ನ ಗತಿಯಲ್ಲ ನೀನೇನ ಸಿದ್ಧಪಡಿಬೇಕಂತ ದೇಶಾಗ ಏನ್ ಕುಂತ್ಕೊಂಡಿರೋದು ಅಲ್ಲಿ ಅದನ್ನ ಎಬ್ಸಲ್ಲಿ ಕೋತಿಗಳೇ ಎಚ್ಚರ ತಪ್ಪಿ ಮಾತನಾಡುತ್ತಿರುವಿರಾ? ನಾನು ಲಕ್ಷ್ಮಿ ಎನ್ನದೇ ಮರೆತು ಎನ್ನನ್ನು ಈ ರೀತಿ ಜರಿದು ಮಾತನಾಡುತ್ತಿರುವಿರಾ? ನಾನು ಹೊಲಿದರೆ ನಿಮಗೆ ಸಿರಿ ಸಂಪತ್ತು ದೊರಕುವುದು, ನಾನು ಹೊಲಿದರೆ ನೀವು ಭಿಕಾರಿಯಾಗಿ ಹೋಗುವಿರಿ. ಸಂತೋಷ ಆಗುವುದು ಸುಂದರ. ಏನೋ ಮೂರ್ಖರೇ, ಏನೋ ಅನಮನೆ, ಏನೋ ದುಷ್ಟನೇ, ಏನೋ ದುರ್ಮಾರ್ಗನೇ, ನೀತಿಗಳ ಕೋತಿಗಳೇ, ಇಂಥ ಮಾತನ್ನೇ ಹೇಳುತ್ತಿರುವೆನು. ಎಲ್ಲೋ ಅನಮನೆ ಹೇಳಿರಿ ಕೇಳಿರಿ. ನಿಮ್ಮ ಸ್ಥಿತಿ ಹೇಗಾಗುವುದು ಗೊತ್ತೇ? ಮೊದಲು ಹೇಗಾಗುವುದೆಂದು ಕೇಳು. ಏನೋ ಮೂರ್ಖನೇ, ಗಿಡದ ಮೇಲಿರುವ ಹಣ್ಣನ್ನು ಕಾಡಿ ಎಳುವನ್ನು ಬಯಸಿ ತಾನು ಕೆಟ್ಟಂತೆ, ಸೇದುವ ಬಾವಿವರೆಗೆ ನೀರನ್ನು ನೋಡಿ ಸುಣುಕವು ಕೆಟ್ಟಂತೆ. ಎಲ್ಲೋ ಮೂರ್ಖರೇ, ನೀವು ಹೆಣ್ಣನ್ನು ಬಯಸಿ ಕೆಟ್ಟು ಹೋಗಬೇಡಿರಿ. ಎಲ್ಲೋ ಮೂರ್ಖರೇ, ಹೆಣ್ಣು ಹೊಲಿದರೆ ನಾರಿ, ಮುರಿದರೆ ನಿಮ್ಮ ಪಾಲಿಗೆ ಹೆಮ್ಮಾರಿ ಆಗಬೇಕಾಗುತ್ತದೆ. ಒದ್ದರೆ